ಸಮಾಜದ ಈ ವಿಚಿತ್ರ ವ್ಯವಸ್ಥೆಯಲ್ಲಿ ನೀನು ಕೇವಲ ಒಂದು ಪಾತ್ರ ಮಾತ್ರ. ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಸದಾ ಪರರ ಹಂಗಲ್ಲೇ. ನಿನ್ನ ಕಣ್ಣೀರಿಗೆ ಬೆಲೆ ಕಟ್ಟುವವರು ಯಾರೂ ಇಲ್ಲಿಲ್ಲ. ಬಹುಶಃ ಅದಕ್ಕೆ ಇರಬೇಕು ನೀನು ಕಣ್ಣೊರೆಸಿಕೊಳ್ಳುವುದು ಕತ್ತಲೆಯಲ್ಲಿ. ಪ್ರಾಣಿ ತನ್ನ ಗಾಯವನ್ನ ತಾನೇ ನೆಕ್ಕಿ ವಾಸಿ ಮಾಡಿಕೊಳ್ಳುವಂತೆ ನಿನ್ನ ಗಾಯಕ್ಕೆ ನೀನೇ ಬದ್ದಾಗತ್ತೀಯ, ಯಾರ ಅರಿವಿಗೂ ಬಾರದಂತೆ. ಕಣ್ಣೀರ ಹನಿಗಳಿಗೂ ಬಣ್ಣ ಹಚ್ಚಿ ನಗುವವಳವಳು. ಸಾವಿರ ನೋವಿದ್ದರೂ ಮನೆಯ ಬೆಳಗುವ ಜ್ಯೋತಿಯವಳು. ತನ್ನ ಕನಸನ್ನೇ ಕವಿತೆಯಾಗಿಸಿ ಬಚ್ಚಿಟ್ಟವಳು. ಮೌನದಲ್ಲೇ ಎಲ್ಲವನ್ನ ಸಹಿಸಿ ಗೆಲ್ಲುವ ಶಕ್ತಿಯವಳು. ಹೆಣ್ಣಂದರೆ ಬರೀ ಪ್ರೀತಿಯಲ್ಲ, ಅಚಲವಾದ ನಂಬಿಕೆ, ಸೋಲದ ಹಠ, ಮುಗಿಯದ ಪ್ರೀತಿ. ಅವಳ ಹೆಣ್ಣು. ಮುಖದ ಚರ್ಮ ಸುಟ್ಟಿರಬಹುದು, ಆದರೆ ಅವಳ ಆತ್ಮವಲ್ಲ. ವಿಕೃತ ಮನಸ್ಸಿನ ದಹನಕ್ಕೆ ಅವಳ ಸೌಂದರ್ಯ ಬಲಿಯಾಗಿಲ್ಲ. ತಪ್ಪು ಬಟ್ಟೆಗೆದಲ್ಲ, ಕಣ್ಣೋಟದ್ದು. ತಪ್ಪು ಕತ್ತಲಿಗೆದಲ್ಲ, ಮೃಗೀಯ ಕಾಮದ್ದು. ನ್ಯಾಯ ಕೇಳಲು ಹೋದರೆ ಚಾರಿತ್ರ್ಯ ವಧೆ ಮಾಡುವ ಸಮಾಜಕ್ಕೆ ಹೆಣ್ಣಿನ ನೋವಿಗಿಂತ ಅವಳ ಬಟ್ಟೆಯ ಉದ್ದವೇ ಮುಖ್ಯವಾಗಿದೆ. ಒಡೆದ ಗಾಜಿನ ಚೂರಿನಂತೆ ಅವಳ ಮನಸ್ಸು. ಅವಳ ನಗುವಿನ ಹಿಂದೆ ಅಡಗಿದೆ ನೂರಾರು ಕನಸು. ಯಾರೂ ಕೇಳಿದ ಪ್ರಶ್ನೆಗೆ ಅವಳ ಮೌನವೇ ಉತ್ತರ. ಪ್ರೀತಿಯ ಹೆಸರಲ್ಲಿ ಅವಳು ಅನುಭವಿಸಿದ್ದು ಬರೀ ಅಂತರ.